ಹಾಯ್ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಒನ್ ಇಂಡಿಯಾ ಕನ್ನಡಕ್ಕೆ ಸ್ವಾಗತ. ನಾನು 3250 ರೂಪಾಯಿಗೆ ಹೆಲಿಕಾಪ್ಟ್ರಲ್ಲಿ ಹೋಗೋದಕ್ಕೆ ಸಾಧ್ಯ ಆದರೆ ಎಷ್ಟು ಖುಷಿ ಆಗುತ್ತಲ್ವ ನಮಗೆ. ನಿಜವಾಗ್ಲೂ ಹೋಗ್ಬೋದ್ರಿ. ಈಗ ಬೆಂಗಳೂರಲ್ಲಿ 3250 ರೂಪಾಯಿ ಕೊಟ್ಟರೆ 12 ನಿಮಿಷದಲ್ಲಿ ನಿಮ್ಮನ್ನು ಏರ್ಪೋರ್ಟಿಗೆ ತಲುಪಿಸ್ತಾರೆ. ಸೊ ಇದು ಒಂದು ಅದ್ಭುತವಾದಂಥ ಪ್ಲ್ಯಾನ್. ಆ್ಯಕ್ಚುಲಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗಬೇಕು ಅಂದರೆ ಟ್ರಾಫಿಕ್ಕು, ಒಂದಷ್ಟು ಸಮಸ್ಯೆಗಳು. ನೀವೀಗ ಕಾರಲ್ಲಿ ಹೋಗಬೇಕು ಅಂದ್ರೆ ನಾರ್ಮಲಿ 1,500 2,000 ಎಲ್ಲ ಕೊಡಬೇಕಾಗತ್ತೆ. ಹಾಗಾಗಿ ಇದನ್ನು ಹೆಲಿಕಾಪ್ಟ್ರಲ್ಲಿ ಹೋಗೋದಕ್ಕೆ ಸಾಧ್ಯ ಆದರೆ ಹೇಗಿರುತ್ತೆ ಅಂಥೇಳಿ ಬ್ಲೇಡ್ ಇಂಡಿಯಾ ಅನ್ನುವಂಥ ಒಂದು ಕಂಪ್ನಿ ಕ್ಯಾಪ್ಟರ್ ಟ್ಯಾಕ್ಸಿ ಅಂತ ಮಾಡಿದೆ. ಆ್ಯಕ್ಚುಲಿ ನೋಡಿ, ಡೆವಲಪ್ ಆಗ್ತಾ ಇದೆ, ನಮ್ಮ ಟೆಕ್ನಾಲಜಿ ಎಷ್ಟು ಫಾಸ್ಟ್ ಆಗ್ತಾ ಇದೆ, ಸ್ಪೀಡ್ ಆಗ್ತಾ ಇದೆ ಅಂತನೋರಿಗೆ HALನಿಂದ ಏರ್ಪೋರ್ಟ್ಗೆ ಗೊತ್ತಲ್ಲ ನಮಗೆ, ಹೆಚ್ಚು ಕಡಿಮೆ ಎಷ್ಟು ಟೈಮ್ ತೊಗೋತಾ ಇತ್ತು? 1-1.5 ಗಂಟೆ 2 ಗಂಟೆ ತೊಗೋತಾ ಇತ್ತು. ಟ್ರಾಫಿಕ್ ಆದ್ರಂತೂ 2 ಗಂಟೆ ಫಿಕ್ಸು. ಸೊ ಹೀಗಿರುವಾಗ HALನಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಕೇವಲ 12 ನಿಮಿಷದಲ್ಲಿ ನಿಮ್ಮನ್ನು ತೊಗೊಂಡೋಗ್ಬಿಡುತ್ತೆ. ಸೋಮವಾರದಿಂದ ಶುಕ್ರವಾರದವರೆಗೂ ಈ ವ್ಯವಸ್ಥೆ ಇರುತ್ತೆ. ಸೊ ಬ್ಲೇಡ್ ಇಂಡಿಯಾ ಅನ್ನುವಂಥ ಒಂದು ಕಂಪ್ನಿ ಈ ವ್ಯವಸ್ಥೆಯನ್ನು ಶುರು ಮಾಡ್ತಾ ಇರೋದು ನಿಜವಾಗ್ಲೂ ಸಖತ್ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆಯಲ್ವಾ? ಯಾಕೆಂದರೆ ಏರ್ಪೋರ್ಟ್ಗೆ ಹೋಗೋದು ಇರುತ್ತೋ ಇಲ್ವೋ ಗೊತ್ತಿಲ್ಲ. ಬಹುಶಃ ಒಂದು ಹೆಲಿಕಾಪ್ಟ್ರಲ್ಲಿ ಓಡಾಡಿದ ಫೀಲ್ ಹೇಗಿರುತ್ತೆ ಅನ್ನೋದನ್ನು ನೋಡೋದಕ್ಕಾದರೂ ಒಂದಷ್ಟು ಜನ ಕ್ರೇಜಿಯಾಗಂತೂ ಹೋಗ್ಬೋದು ಅಂತ ಅನಿಸುತ್ತೆ. ಫ್ರೆಂಡ್ಸ್ಗಳೆಲ್ಲ ಸೇರ್ಕೊಂಡು 10,000 ಹೋದರೆ ಹೋಗಲಿ, 3 ಜನ ಹೋಗ್ಬಿಡೋಣ ಅಂತೇಳಿ 3250 ರೂಪಾಯಿ ಒಂದು ಟಿಕೆಟು. ಸೊ ಇದನ್ನು ಮಾಡ್ತಾ ಇರುವಂಥದ್ದು. ಹೆಲಿಕಾಪ್ಟ್ರಲ್ಲಿ ಏರಿಯಲ್ ವ್ಯೂವಿಂದ ಬೆಂಗಳೂರಿನಲ್ಲಿ ನೋಡೋದು ಚೆನ್ನಾಗಿರುತ್ತೆ ಅಂತ ಕೆಲವ್ರು ಹೋಗ್ಬೋದು. ಬಹುಶಃ ಅಕ್ಟೋಬರ್ 10ರಿಂದ ಈ ಒಂದು ಅಕ್ಟೋಬರ್ 10ರಿಂದ ಈ ವ್ಯವಸ್ಥೆ ಸ್ಟಾರ್ಟ್ ಆಗ್ತಾ ಇದೆ. ಬ್ಲೇಡ್ ಇಂಡಿಯಾ ಕಂಪ್ನಿ ಆರಂಭಿಸ್ತಾ ಇದೆ. ಸೋಮವಾರದಿಂದ ಶುಕ್ರವಾರದವರೆಗೂ ಮಾತ್ರ ಈ ಸೇವೆ ಇರುತ್ತೆ. HALನಿಂದ HAL ಏನು ಏರ್ಪೋರ್ಟ್ ಏರಿಯಾ ಇದೆಯಲ್ಲ, ಅಲ್ಲಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ 12 ನಿಮಿಷದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಸೊ ಇದು ಹೊಸ ಒಂದು ಪ್ಲ್ಯಾನ್. ನಿಜವಾಗ್ಲೂ ಬೆಂಗಳೂರಿನವ್ರಿಗೆ 2 ಗಂಟೆ ಟ್ರಾಫಿಕಲ್ಲಿ ಕಳಿಬೇಕು, ಯಾರಪ್ಪ ಇಷ್ಟೆಲ್ಲ ಒದ್ದಾಡ್ತಾರೆ ಅನ್ಕೊಳ್ಳಿ. ಯಾಕೆಂದರೆ HAL ಕೋರ್ಮಂಗ್ಲ ಇಂದಿರಾನಗರ್ ಹತ್ರ ಆಗುತ್ತೆ. ಆ ಭಾಗದಲ್ಲೆಲ್ಲ ಹೈಲಿ ಪ್ರೊಫೆಷ್ನಲ್ಲು, ತುಂಬ ಬಿಸ್ನೆಸ್ ಕ್ಲಾಸಲ್ಲಿ ಹೋಗುವಂಥವ್ರು, ಅಂದರೆ ಕೋಟ್ಯಾಧೀಶ್ವರರೇ ಇರ್ತಾರೆ. ಸೊ ಅವ್ರಿಗೆ ಅನ್ನಿಸ್ತಾ ಇರುತ್ತೆ, ಯಾರಪ್ಪ ಇದೆಲ್ಲ ಟ್ಯಾಕ್ಸಿ ಮಾಡಿಕೊಂಡು ಅದರಲ್ಲಿ 2 ಗಂಟೆ ಹೋಗ್ತಾರೆ ಇಲ್ಲಿಂದ ಅಲ್ಲಿಗೆ, ಆ ಟ್ರಾಫಿಕಲ್ಲಿ ಉಸಿರು ಕಟ್ಕೊಂಡು ಹೋಗ್ಬೇಕಲ್ಲ, ಒಂದು 10 ನಿಮಿಷದಲ್ಲಿ ಏರ್ಪೋರ್ಟಿಗೆ ಮುಟ್ಟಂಗಾದರೆ. ಸೊ ಅದೇ ಒಂದು ಪ್ಲ್ಯಾನ್ನ ಬ್ಲೇಡ್ ಇಂಡಿಯಾ ಕಂಪ್ನಿಯವರು ಇವಾಗ ಮಾಡಿದ್ದಾರೆ. ಏರ್ಪೋರ್ಟ್ಗೆ ಹೆಲಿಕಾಪ್ಟ್ರಲ್ಲಿ ಹೋಗುವಂಥದ್ದು, ಆಮೇಲೆ ಏರ್ಪೋರ್ಟಿಂದ ಫ್ಲೈಟಲ್ಲಿ ಹೋಗುವಂಥದ್ದು, ಎಲ್ಲ ಏರಲ್ಲೇ. ಸೊ ಹಾಗಾಗಿ ಒಂದು ಹೊಸ ಪ್ಲ್ಯಾನ್. ಬೆಂಗಳೂರಿಗೆ ಒಂಥರ ಇದು ಎಲ್ಲೋ ಒಂದು ಕಡೆ ಜಾಲಿ ರೈಡ್ ಮಾಡೋಕ್ಕೂ ಕೂಡ ಒಂದು 3250 ರೂಪಾಯಿ ಕೊಟ್ಟರೆ ಒಂದು ಸಾರಿ ನಾವು ಹೆಲಿಕಾಪ್ಟರ್ ಹತ್ತಿದ ಫೀಲ್ ಸಿಗುತ್ತೆ ಅಂತ ಎಂಜಾಯ್ ಮಾಡೋರಿಗೆ ಕೂಡ ಇದೊಂದು ಒಳ್ಳೆಯ ಅವಕಾಶ. ಸೊ ಹಾಗಾಗಿ HAL ಏರ್ಪೋರ್ಟ್ ಬಳಿಯಲ್ಲಿ ಈ ಒಂದು ವ್ಯವಸ್ಥೆ ಅಕ್ಟೋಬರ್ 10ರಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ, ನಿಮ್ಗೇನಾದರೂ ಆ ಥರದ್ದೊಂದು ಕ್ರೇಜ್ ಇದ್ದರೆ, ನಾನು ಹೆಲಿಕಾಪ್ಟ್ರಲ್ಲಿ ಹೋಗಬೇಕು ಅನ್ನೋದಿದ್ದರೆ 3250 ರೂಪಾಯಿನ ರೆಡಿ ಮಾಡ್ಕೊಳ್ಳಿ. ಒಂಥರ ಪರವಾಗಿಲ್ಲ, ಒಂದು ಮಟ್ಟಿಗೆ ತೀರಾ ಏನು ಜಾಸ್ತಿ ಅಲ್ಲ ಅಂತ ಅನ್ನಿಸ್ತಾ ಇದೆ. ಒಂದು ಒಳ್ಳೆ ಪ್ಲ್ಯಾನ್. ಟ್ರಿಪ್ಗೆ ಫ್ರೆಂಡ್ಸ್ಗಳ ಜೊತೆ ಹಂಗೆ ಹೋಗಿ ಒಂದು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗಿ ಇಳಿದು ಹೆಲಿಕಾಪ್ಟರ್ ಫೀಲ್ನ ತೊಗೊಂಡು ಬರೋಣ ಅಂತ ಇದ್ದರೆ ನೀವು ಕೂಡ ಅಕ್ಟೋಬರ್ 10 ಮೇಲೆ ರೆಡಿ ಆಗ್ಬೋದು. ಸೊ ಇದು ಇಂಟ್ರೆಸ್ಟಿಂಗ್ ಮಾಹಿತಿ ನಾವು ನಿಮಗೆ ಎತ್ಕೊಟ್ಟಿದ್ದು. ಮತ್ತಷ್ಟು ಇದೇ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿನ ಕೊಡ್ತಾ ಇರ್ತೀವಿ. ನೋಡ್ತಾ ಇರಿ ಒನ್ ಇಂಡಿಯಾ ಕನ್ನಡ.